Hello students, in the previous classes here already we have studied about the objectives of the financial management. There are the two objectives. These are the wealth maximization and profit maximization objectives are the main objectives. Today we are going to study about the next concept in your financial management, that is the decision of the finance, means financial decisions. Here financial decisions are pertaining to the means financial business decisions are taken for the purpose of to run of the smooth business, because here finance is the main thing. Finance is the very important to run the business. Therefore here it is very essential to take the decision about the finance. Therefore financial decisions are the decisions, those are pertaining to the financial aspects. Therefore these decisions are taken by the financial managers. Those are here divided into the four categories. Means these are four parts nalli navu idannu decide martive decisions annu managers tagotara. The first decision is the funds requirement decision, and another one is the financing decision, and third one is the investment decision, and fourth one is the dividend decision. Ee riti naalku decisions annu ille financial managers tagotara. Andre finance embodu hanakasu embodu namage prati andre hanakasu embodu ille ಪ್ರಮುಖವಾದಂತಹ ಒಂದು ಆಸ್ಪೆಕ್ಟ್ ಆಗಿರುವುದರಿಂದ ಈ ಒಂದು ಹಣವನ್ನು ನಾವು ಯಾವ ರೀತಿ ಬಿಸ್ನೆಸ್ ನಲ್ಲಿ ಬಳಸಬೇಕು ಅಂತಂದ್ರೆ ಬಹಳಷ್ಟು ಎಚ್ಚರಿಕೆಯಿಂದ ಈ ಒಂದು ಬಳಸಬೇಕಾಗುತ್ತದೆ. ಅದರಿಂದ ಇದರ ಬಗ್ಗೆ ನಾವು ಕೆಲವೊಂದು ನಿರ್ಧಾರ ಅಥವಾ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಈ ನಿರ್ಣಯಗಳನ್ನು ಇಲ್ಲಿ ಫೈನಾನ್ಸಿಯಲ್ ಮ್ಯಾನೇಜರ್ಸ್ ಅವರು ತೆಗೆದುಕೊಳ್ತಾರೆ. ಅವರು ಈ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಕಾಗಿದ್ರೆ ಇದನ್ನು ನಾಲ್ಕು ಭಾಗಗಳಲ್ಲಿ ಇಲ್ಲಿ ನಾವು ವಿಂಗಡಿಸಿದ್ದೇವೆ. ಮೊದಲನೇ ಡಿಸಿಷನ್ಸ್ ಏನು ಅಂತಂದರೆ ಫಂಡ್ಸ್ ರಿಕ್ವೈರ್ಮೆಂಟ್ ಡಿಸಿಷನ್. ಮೀನ್ಸ್ ಫಂಡ್ಸ್ ರಿಕ್ವೈರ್ಮೆಂಟ್ ಡಿಸಿಷನ್ ಇಸ್ ಇಯರ್ ಕನ್ಸರ್ನ್ ಟು ದ ಎಸ್ಟಿಮೇಷನ್ ಆಫ್ ದ ಹೌ ಮಚ್ ದ ಫಂಡ್ಸ್ ಈಸ್ ಇಯರ್ ರಿಕ್ವೈರ್ಡ್ ಅಂತಂದ್ರೆ ಇದು ಎದಕ್ಕೆ ಸಂಬಂಧಪಟ್ಟಿದ್ದು ಅಂತಂದ್ರೆ ಒಂದು ಬಿಸ್ನೆಸ್ ಅನ್ನು ನಡೆಸಬೇಕಾದ್ರೆ ನಮ್ಮ ವ್ಯವಹಾರವನ್ನು ನಾವು ಮುಂದುವರಿಸಬೇಕಾದ್ರೆ ಅಥವಾ ಈ ವ್ಯವಹಾರವನ್ನು ನಡೆಸಿಕೊಂಡು ಹೋಗಬೇಕಾದ್ರೆ ನಮಗೆ ಎಷ್ಟು ಹಣ ಬೇಕು, ಎಷ್ಟು ಫಂಡ್ ಬೇಕು. ಮೀನ್ಸ್ ಫಂಡ್ ಇಸ್ ಇದ ದಟ್ ಈಸ್ ಇನ್ಫ್ಲೋ ಆರ್ ಔಟ್ಫ್ಲೋ ಆಫ್ ದ ಕ್ಯಾಶ್ ಅಂತ ನಾವು ಕರಿತೀವಿ. ಈ ರೀತಿ ನಾವು ಒಂದು ವ್ಯವಹಾರವನ್ನು ನಡೆಸಬೇಕಾದ್ರೆ ನಮಗೆ ಎಷ್ಟು ಹಣ ಬೇಕು ಎಂಬುದನ್ನು ನಿರ್ಧಾರ ಇಲ್ಲಿ ನಾವು ಅಂದಾಜನ್ನು ಮಾಡುತ್ತೇವೆ. ಮೀನ್ಸ್ ಇಯರ್ ಇಟ್ ಈಸ್ ದ ಇನ್ ಕೇಸ್ ಆಫ್ ದ ಬಿಗ್ ಬಿಸ್ನೆಸ್ ಅಂತಂದ್ರೆ ದೊಡ್ಡ ಒಂದು ವ್ಯವಹಾರಿ ಸಂಸ್ಥೆಯಲ್ಲಿ ದ ಎಸ್ಟಿಮೇಷನ್ ಎಸ್ಟಿಮೇಷನ್ ಆಫ್ ದ ಫಂಡ್ಸ್ ಈಸ್ ಇಯರ್ ರಿಕ್ವೈರ್ಡ್ ಬೈ ದ ಮೀನ್ಸ್ ಹೌ ಮಚ್ ದ ಫಂಡ್ ಈಸ್ ರಿಕ್ವೈರ್ಡ್ ಬೈ ದ ದಿಸ್ ಬಿಸ್ನೆಸ್ ಇಟ್ ಈಸ್ ಮೇಡ್ ಬೈ ದ ದಿಸ್ ಡಿಸಿಷನ್ ಈಸ್ ಮೇಡ್ ಬೈ ದ ಪ್ರಮೋಟರ್ಸ್ ಇನ್ ದ ಸ್ಮಾಲ್ ಬಿಸ್ನೆಸ್ ದ ಹೌ ಮಚ್ ದ ಫಂಡ್ ಈಸ್ ಇಯರ್ ಇನ್ ದ ಸ್ಮಾಲ್ ಕನ್ಸರ್ನ್ಸ್ ಹೌ ಮಚ್ ದ ಫಂಡ್ ಈಸ್ ರಿಕ್ವೈರ್ಡ್ ದಟ್ ಈಸ್ ಎಸ್ಟಿಮೇಟೆಡ್ ಬೈ ದ ಫೈನಾನ್ಸಿಯಲ್ ಮ್ಯಾನೇಜರ್ಸ್ ಅಂತಂದ್ರೆ ಅಂದ್ರೆ ಹೊಸದೊಂದು ಬಿಸ್ನೆಸ್ ಇದ್ರ ನ್ಯೂ ಬಿಸ್ನೆಸ್ ನಲ್ಲಿ ಡಿಸಿಷನ್ಸ್ ಅನ್ನು ಯಾರು ತಗೋತಾರ ಅಂತಂದ್ರೆ ಪ್ರಮೋಟರ್ಸ್ ಪ್ರವರ್ತಕರು ಅಂತಂದು ನಾವು ಕರಿತೀವಿ. ಈ ಪ್ರವರ್ತಕರು ಇದ್ರ ಬಗ್ಗೆ ಡಿಸಿಷನ್ಸ್ ಅನ್ನು ತಗೋತಾರೆ. ಆದ್ರೆ ಗೋಯಿಂಗ್ ಕನ್ಸರ್ನ್ ಇತ್ತಂತಂದ್ರೆ ಅಲ್ಲಿ ಈ ಡಿಸಿಷನ್ಸ್ ಅನ್ನು ಯಾರು ತಗೋತಾರೆ ಅಂತಂದ್ರೆ ಫಿಸಿಕಲ್ ಎಕ್ಸಿಕ್ಯೂಟಿವ್ಸ್ ಅಂತಂದು ಇಲ್ಲಿ ಎಕ್ಸಿಕ್ಯೂಟಿವ್ ಆಫೀಸರ್ಸ್ ಇರ್ತಾರೆ. ಒಂದು ಬಿಸ್ನೆಸ್ ನಲ್ಲಿ ಫೈನಾನ್ಸಿಯಲ್ ಮ್ಯಾನೇಜರ್ಸ್ ಅಂತ ಇರ್ತಾರೆ, ಅವರು ಈ ಡಿಸಿಷನ್ಸ್ ಅನ್ನು ಇಲ್ಲಿ ತೆಗೆದುಕೊಳ್ಳುತ್ತಾರೆ. ಮೀನ್ಸ್ ಡಿಸಿಷನ್ ಈಸ್ taken about the how much the funds are required and how much the amount is here invested in the current assets and also fixed assets. This one should be decided in the this one of the decisions. Andre funds requirement decision andre yen anta nimge gottaytu eshtu hana beku embodannu nirdhara maduvudu. Adhe riti financial decisions embodu erane ondu decision agide. Ee decisions annu yaru tagotare andre this decision is here made by the financial managers. This decision is here concerned to the how much the capital is here. Means here financial managers are estimated by the how much the capital is required to run the business, that is the short term capital or the long term capital. The amount of the capital is required is here forecasting by the this managers is means forecasting yav riti idannu capital est beku annadu. Means here the amount of the capital required is here ascertained by forecasting the investment in the fixed assets or investment in the current assets or investment in the intangible assets. Capital structure is also here decided by the proportion of the debt and equity in the total amount of the capital. ಅಂತಂದ್ರೆ ನಮ್ಮ ಒಂದು ಬಿಸ್ನೆಸ್ ಅನ್ನು ನಡೆಸಬೇಕಾದ್ರೆ ನಮಗೆ ಬಂಡವಾಳ ಎಷ್ಟು ಬೇಕು ಎಂಬುದನ್ನು ಇಲ್ಲಿ ನಿರ್ಧಾರ ಮಾಡಲಾಗುತ್ತದೆ. ಅಂತಂದ್ರೆ ಈ ನಿರ್ಧಾರದಿಂದ ಏನಾಗುತ್ತದೆ ಅಂತಂದ್ರೆ ಈ ನಿರ್ಧಾರದಿಂದ ನಮ್ಗೆ ಏನ್ ಗೊತ್ತಾಗುತ್ತದೆ ಅಂತಂದ್ರೆ ಓವರ್ ಆಲ್ ಕಾಸ್ಟ್ ಆಫ್ ದ ಕ್ಯಾಪಿಟಲ್ ಅಂಡ್ ಆಲ್ಸೋ ಫೈನಾನ್ಸಿಯಲ್ ರಿಸ್ಕ್.
means about the this decision. Here we are going to determine about the overall cost of the capital and also financial risk is here ascertained about by the this decision. And the financing decisions antandre how much the amount is here required to run the business and the working capital nalli now amount annu eshtu aagbeku andre bandavalavannu now illi nirdhara madabekagutade eshtu bandavala beku aa bandavalavannu yava riti now divide madbeku working capital nalli eshtu fixed capital nalli eshtu divide madbeku embudakke sambandha pattanta decision idu eradane decision agide moorne decisions yavudappa antandre investment decision anta heltive investment decisions means here how much the amount is invested in the asset that one should be here pertaining to the this decision. The investment decision should also means it is also this decision is aimed to the investment in the assets only when they are expected to earn the more profit. ಅಂತಂದ್ರೆ ಜಾಸ್ತಿ ನಮಗೆ ಪ್ರಾಫಿಟ್ ಆಗ್ಬೇಕಾದ್ರೆ ನಾವು ಎಷ್ಟನ್ನು ಅಸೆಟ್ ನಲ್ಲಿ ಇನ್ವೆಸ್ಟ್ ಮಾಡಬೇಕು ಎಂಬುದನ್ನು ಇದು ಹೇಳ್ತದೆ. ಅಂತಂದ್ರೆ ಇನ್ವೆಸ್ಟ್ಮೆಂಟ್ ಈಸ್ ಮೇಡ್ ಇನ್ ದ ಫಿಕ್ಸ್ಡ್ ಅಸೆಟ್ಸ್ ಈಸ್ ನೋನ್ ಆಸ್ ಎ ಕ್ಯಾಪಿಟಲ್ ಬಜೆಟಿಂಗ್ ಡಿಸಿಷನ್ ಅಂಡ್ ಇನ್ವೆಸ್ಟ್ಮೆಂಟ್ ಈಸ್ ಮೇಡ್ ಇನ್ ದ ಕರೆಂಟ್ ಅಸೆಟ್ಸ್ ಈಸ್ ಕಾಲ್ಡ್ ಆಸ್ ಎ ಅಸೆಟ್ಸ್ ಮ್ಯಾನೇಜ್ಡ್ ಪಾಲಿಸಿ ಅಸೆಟ್ ಮ್ಯಾನೇಜ್ಮೆಂಟ್ ಪಾಲಿಸಿ ಅಂತಂದ್ರೆ ಹೇಳ್ತೀವಿ. ಅಂದ್ರೆ ಇಲ್ಲಿ ಹಣವನ್ನು ನಾವು ಇನ್ವೆಸ್ಟ್ಮೆಂಟ್ ಎಲ್ಲಿ ಮಾಡಬೇಕು, ಕರೆಂಟ್ ಅಸೆಟ್ಸ್ ನಲ್ಲಿ ಮಾಡಬೇಕಾ ಅಥವಾ ಫಿಕ್ಸ್ಡ್ ಅಸೆಟ್ಸ್ ನಲ್ಲಿ ಮಾಡಬೇಕಾ? ಫಿಕ್ಸ್ಡ್ ಅಸೆಟ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ನಾವು ಅದಕ್ಕೆ ಕ್ಯಾಪಿಟಲ್ ಬಜೆಟಿಂಗ್ ಡಿಸಿಷನ್ಸ್ ಅಂತ ಕರಿತೀವಿ. ಕರೆಂಟ್ ಅಸೆಟ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದಕ್ಕೆ ಅಸೆಟ್ ಮ್ಯಾನೇಜ್ಮೆಂಟ್ ಪಾಲಿಸಿ ಅಂತಂದು ಹೇಳ್ತೀವಿ. ಈ ರೀತಿ ಅಸೆಟ್ ನಲ್ಲಿ ನಾವು ಹಣವನ್ನು ಎಷ್ಟು ಮಾಡಬೇಕು ಎಂಬುದಕ್ಕೆ ಸಂಬಂಧಪಟ್ಟಿರುವುದೇ ಇನ್ವೆಸ್ಟ್ಮೆಂಟ್ ಡಿಸಿಷನ್ಸ್ ಅಂತಂದು ನಾವು ಹೇಳ್ತೀವಿ. ಅದೇ ರೀತಿ ನಾಲ್ಕನೇದು ಡಿವಿಡೆಂಡ್ ಡಿಸಿಷನ್. ಇಯರ್ ಡಿವಿಡೆಂಡ್ ಈಸ್ ದ ಇನ್ಕಮ್, ದಟ್ ಇನ್ಕಮ್ ಈಸ್ ಇಯರ್ ಮೀನ್ಸ್ ಇಟ್ ಈಸ್ ಪಾರ್ಟ್ ಆಫ್ ದ profit ಅಂತ ಹೇಳ್ಬೋದು. ಇಟ್ ಈಸ್ ಪಾರ್ಟ್ ಆಫ್ ದ ನೆಟ್ ಪ್ರಾಫಿಟ್. ವೆನ್ ಎವರ್ ವಿ ಗಾಟ್ ದ ಪ್ರಾಫಿಟ್ ಇಯರ್ ಸಮ್ ಆಫ್ ದಿ ಪಾರ್ಟ್ ಆಫ್ ದ ಪ್ರಾಫಿಟ್ ಈಸ್ ಇಯರ್ ರಿಟೇನ್ಡ್ ಇನ್ ದ ಬಿಸ್ನೆಸ್ ಅಂಡ್ ಸಮ್ ಆಫ್ ದ ಪ್ರಾಫಿಟ್ ಈಸ್ ಇಯರ್ ಶೇರ್ ಟು ದ ಮೀನ್ಸ್ ದಟ್ ಈಸ್ ಗಿವನ್ ಟು ದ ಶೇರ್ ಹೋಲ್ಡರ್ಸ್. ಯಾವಾಗ ನಾವು ಎಷ್ಟು ಪ್ರಾಫಿಟ್ ಅನ್ನು ನಾವು ಡಿವಿಡೆಂಡ್ ರೂಪದಲ್ಲಿ ಕೊಡಬೇಕು ಎಂಬುದನ್ನು ನಾವು ಇಲ್ಲಿ ಡಿಸೈಡ್ ಮಾಡಬೇಕಾಗ್ತದೆ. ಮೀನ್ಸ್ ಇಯರ್ ಹೈಯರ್ ರೇಟ್ ಆಫ್ ದ ಡಿವಿಡೆಂಡ್ ಮೇ ಬಿ ರೇಸ್ ದ ಮಾರ್ಕೆಟ್ ಪ್ರೈಸ್ ಆಫ್ ದ ಶೇರ್ ಹೋಲ್ಡರ್ಸ್ ದಟ್ ಈಸ್ ಮ್ಯಾಕ್ಸಿಮೈಸ್ ದ ವೆಲ್ತ್ ಆಫ್ ದ ಶೇರ್ ಹೋಲ್ಡರ್ಸ್. ಡಿವಿಡೆಂಡ್ ಮಿಷನ್ ಈಸ್ ಕನ್ಸರ್ನ್ ಟು ದ ಓನ್ಲಿ ಹೌ ಮಚ್ ದ ಡಿವಿಡೆಂಡ್ ಈಸ್ ಇಯರ್ ಪೇ ಟು ದ ಶೇರ್ ಹೋಲ್ಡರ್ಸ್ ಅಂತ ಎಂಬುದು ಇದಕ್ಕೆ ಸಂಬಂಧಪಟ್ಟಿದಂತ ಒಂದು ಡಿಸಿಷನ್ ಆಗಿದೆ. ಈ ರೀತಿ ನಾಲ್ಕು ಡಿಸಿಷನ್ಸ್ ಅನ್ನು ಇಯರ್ ಫೈನಾನ್ಸಿಯಲ್ ಮ್ಯಾನೇಜರ್ಸ್ ಆರ್ ಟೇಕನ್ ಇನ್ ಟು ಕನ್ಸಿಡರೇಷನ್ ವೆನ್ ಬಿಕಾಸ್ ದ ಮ್ಯಾನೇಜ್ ಸರಿಯಾಗಿ ಒಂದು ಹಣಕಾಸನ್ನು ಮ್ಯಾನೇಜ್ಮೆಂಟ್ ಮಾಡಬೇಕಾದ್ರೆ ಅದನ್ನು ನಿರ್ವಹಣೆ ಮಾಡುವುದಕ್ಕಾಗಿ ಈ ನಾಲ್ಕು ಡಿಸಿಷನ್ಸ್ ಅನ್ನು ಅವರು ತೆಗೆದುಕೊಳ್ಳುತ್ತಾರೆ. ಈ ನಾಲ್ಕು ಡಿಸಿಷನ್ಸ್ ಅನ್ನು ತೆಗೆದುಕೊಳ್ಳುವಾಗ ಹಲವಾರು ಅಂಶಗಳು ಇದರ ಮೇಲೆ ಪರಿಣಾಮ ಬೀಳುತ್ತವೆ. ಆ ಅಂಶಗಳನ್ನು ನಾವು ಎಕ್ಸ್ಟರ್ನಲ್ ಸೋರ್ಸಸ್ ಅಂಡ್ ಇಂಟರ್ನಲ್ ಸೋರ್ಸಸ್ ಅಂತಂದು ಎರಡರಲ್ಲಿ ಅದನ್ನು ಡಿವೈಡ್ ಮಾಡಿದೀವಿ. ಇದನ್ನ ಏನ್ ಕರೀತಾರೆ ಅಂದ್ರೆ ಫ್ಯಾಕ್ಟರ್ಸ್ ದೋಸ್ ಆರ್ ಇನ್ಫ್ಲೂಯೆನ್ಸಿಂಗ್ ದ ಫೈನಾನ್ಸಿಯಲ್ ಡಿಸಿಷನ್ಸ್. ವೆನ್ ಎವರ್ ದೀಸ್ ಡಿಸಿಷನ್ಸ್ ಆರ್ ಟೇಕನ್ ಬೈ ದ ಫೈನಾನ್ಸಿಯಲ್ ಮ್ಯಾನೇಜರ್ ಸಮ್ ಆಫ್ ದಿ ಪಾಯಿಂಟ್ ಶುಡ್ ಬಿ ಆರ್ ಟೇಕನ್ ಇನ್ ಟು ಕನ್ಸಿಡರೇಷನ್ಸ್ ದೋಸ್ ಹಿಯರ್ ಕಾಲ್ಡ್ ಆಸ್ ದ ಸೋರ್ಸಸ್. ದೋಸ್ ಆರ್ ಇಂಟರ್ನಲ್ ಸೋರ್ಸಸ್ ಅಂಡ್ ಆಲ್ಸೋ ಎಕ್ಸ್ಟರ್ನಲ್ ಸೋರ್ಸಸ್. ಇಂಟರ್ನಲ್ ಸೋರ್ಸಸ್ ಮೀನ್ಸ್ ಇಯರ್ ಆ ಒಂದು ಬಿಸ್ನೆಸ್ಗೆ ಒಳಾಡಳಿತಕ್ಕೆ ಸಂಬಂಧಪಟ್ಟಂತ ಅಂಶಗಳು ಅಂತ ಹೇಳ್ತೀವಿ. ಎಕ್ಸ್ಟರ್ನಲ್ ಸೋರ್ಸಸ್ ಅಂತಂದ್ರೆ ಆ ಬಿಸ್ನೆಸ್ ಮೇಲೆ ಪರಿಣಾಮ ಬೀರುವಂತ ಹೊರಗಿನ ಅಂಶಗಳು, ಅವು ರಾಜಕೀಯ ಅಂಶಗಳಾಗಿರ್ಬೋದು, ಆರ್ಥಿಕ ಅಂಶಗಳು ಆಗಿರಬಹುದು, ಇಂತಹ ಕೆಲವೊಂದು ಅಂಶಗಳು ಪರಿಣಾಮ ಬೀರುತ್ತವೆ. ಒಳಗಿನ ಅಂಶಗಳು ಅಂತಂತಂದ್ರೆ ಒಡಾಳತಕ್ಕೆ ಸಂಬಂಧಪಟ್ಟ ಅಂಶಗಳು, ಅವು ಒಂದು ಗಾತ್ರ ಆಗಿರಬಹುದು, ಒಂದು ಬಿಸ್ನೆಸ್ ಅಂತ ಗಾತ್ರ ಆಗಿರಬಹುದು, ಅಥವಾ ಸೈಜ್ ಆಫ್ ದ ಫರ್ಮ್ ಅಂತ ಹೇಳ್ತೀವಿ, ಸೈಜ್ ಆಫ್ ದ ನೇಚರ್ ಆಫ್ ದ ಬಿಸ್ನೆಸ್, ಎಕ್ಸ್ಪೆಕ್ಟೆಡ್ ರಿಟರ್ನ್ ಆನ್ ಕಾಸ್ಟ್ ಆಫ್ ದ ಬಿಸ್ನೆಸ್, ಅಸೆಟ್ ಸ್ಟ್ರಕ್ಚರ್ ಆಫ್ ದ ಬಿಸ್ನೆಸ್, ಕ್ಯಾಪಿಟಲ್ ಸ್ಟ್ರಕ್ಚರ್ ಆಫ್ ದ ಬಿಸ್ನೆಸ್, ಟೈಪ್ ಆಫ್ ದ ಓನರ್ಶಿಪ್, ಅರ್ನಿಂಗ್ಸ್, ಏಜ್ ಆಫ್ ದ ಫರ್ಮ್, ಮ್ಯಾನೇಜರ್ಸ್ ಎಟಿಟ್ಯೂಡ್, ಲಿಕ್ವಿಡಿಟಿ ಪೊಸಿಷನ್, ಪ್ರಾಫಿಟಬಿಲಿಟಿ ಪೊಸಿಷನ್, ಇವೆಲ್ಲ ಕೆಲವೊಂದು ಇಂಟರ್ನಲ್ ಸೋರ್ಸಸ್ ಅಂತ ಹೇಳ್ತೀವಿ. ಎಕ್ಸ್ಟರ್ನಲ್ ಸೋರ್ಸಸ್ ಮೀನ್ಸ್ ಇಯರ್ ದೋಸ್ ಸೋರ್ಸಸ್ ದೋಸ್ ಆರ್ ನಾಟ್ ಕನ್ಸರ್ನ್ ಟು ದ ಎನಿ ಒನ್ ಆಫ್ ದ ಬಿಸ್ನೆಸ್, ಬಟ್ ದೋಸ್ ಆರ್ ಏನಂತಂದ್ರೆ ಇನ್ಡೈರೆಕ್ಟ್ ಆಗಿ ಅವು ಪರಿಣಾಮ ಬೀರ್ತಾ ಇರ್ತವೆ. ದೋಸ್ ಆರ್ ಎಕನಾಮಿಕ್ ಸೋರ್ಸಸ್ ಆರ್ ಪೊಲಿಟಿಕಲ್ ಸೋರ್ಸಸ್ ಆರ್ ಸ್ಟ್ರಕ್ಚರ್ ಆಫ್ ದ ಕ್ಯಾಪಿಟಲ್ ಅಂಡ್ ಮನಿ ಮಾರ್ಕೆಟ್ ಆರ್ ಗೌರ್ಮೆಂಟ್ ಪಾಲಿಸೀಸ್, ಗೌರ್ಮೆಂಟ್ ರೆಗ್ಯುಲೇಷನ್ಸ್, ಟ್ಯಾಕ್ಸೇಷನ್ ಪಾಲಿಸೀಸ್, ರಿಕ್ವೈರ್ಮೆಂಟ್ ಆಫ್ ದ ಇನ್ವೆಸ್ಟ್ಮೆಂಟ್ ಅಂಡ್ ಆಲ್ಸೋ ಲೆಂಡಿಂಗ್ ಪಾಲಿಸಿ ಆಫ್ ದ ಫೈನಾನ್ಸಿಯಲ್ ಇನ್ಸ್ಟಿಟ್ಯೂಷನ್ಸ್. ದೀಸ್ ಆರ್ ದಿ ಸಮ್ ಆಫ್ ದಿ ಎಕ್ಸ್ಟರ್ನಲ್ ಸೋರ್ಸಸ್ ಅಂತಂದು ಹೇಳ್ತೀವಿ. ಈ ರೀತಿ ಡಿಸಿಷನ್ ತೆಗೆದುಕೊಳ್ಬೇಕಾದ್ರೆ ಎಂತಹ ಡಿಸಿಷನ್ಸ್ ಅನ್ನು ಯಾವ ಡಿಸಿಷನ್ಸ್ ಅನ್ನು ತೆಗೆದುಕೊಳ್ತಾರೆ, ಆ ಡಿಸಿಷನ್ ತೆಗೆದುಕೊಳ್ಬೇಕಾದ್ರೆ ಯಾವ ಅಂಶಗಳು ಅದರ ಮೇಲೆ ಪರಿಣಾಮ ಬೀರುತ್ತೆ ಎಂಬುದನ್ನು ನಾವು ನೋಡಿದ್ದೇವೆ. ಮತ್ತೆ ನೆಕ್ಸ್ಟ್ ಕ್ಲಾಸ್ ನಲ್ಲಿ ಸ್ಕೋಪ್ ಆಫ್ ದ ಫೈನಾನ್ಸಿಯಲ್ ಮ್ಯಾನೇಜ್ಮೆಂಟ್ ಬಗ್ಗೆ ನಾವು ಸ್ಟಡಿ ಮಾಡೋಣ. ಇವತ್ತು ಇಷ್ಟಿಷ್ಟು ನಾನು ನಿಮಗೆ ನೋಟ್ಸ್ ಅನ್ನು ನಿಮಗೆ ಕಳಿಸ್ತೀನಿ, ಅದನ್ನು ನೀವು ನೋಟ್ ಮಾಡಿಕೊಳ್ಳಿ, ಅದನ್ನು ನೋಡ್ಕೊಳ್ಳಿ. ನಿಮ್ಗೆ ಏನಾದರೂ ತಿಳಿದಿಲ್ಲ ಅಂತಂದ್ರೆ ನನಗೆ ಮೆಸೇಜ್ ಹಾಕಿ. ಓಕೆ, ಥ್ಯಾಂಕ್ ಯು, ಬಾಯ್.